ಎವ್ರಿವನ್, ಗುಡ್ ಮಾರ್ನಿಂಗ್ ಮೋಟೋಸ್. ವೆಲ್ಕಮ್ ಬ್ಯಾಕ್ ಟು ದ ನ್ಯೂ ಎಪಿಸೋಡ್. ಇವತ್ತಿನ ನಮ್ಮದು ಎಪಿಸೋಡಲ್ಲಿ ನಾವು ಬಂದುಬಿಟ್ಟು ರಮಣನ್ ಮನೆಗೆ ಹೋಗ್ತೀವಿ. ರಮಣನ್ ಮನೆಗೆ ಹೋಗಿ ಅವ್ನ ಲ್ಯಾಪ್ಟಾಪ್ನ ಕಲೆಕ್ಟ್ ಮಾಡ್ಕೊಂಡು ಅವ್ನು ಬರ್ತಾನಂದ್ರೆ ಅವನು ಕರ್ಕೊಂಡು ಹುಬ್ಳಿಗೆ ಹೋಗಿ ಒಂದು ಲ್ಯಾಪ್ಟಾಪ್ ರಿಪೇರ್ ಮಾಡ್ಸ್ಕೊಂಡ್ಬರ್ತೀವಿ. ಸೊ ಇಷ್ಟು ನಮ್ದು ಅಂದ್ಕೊಂಡಿವಿ. ಇವಾಗ ನಾವು ನಮ್ಮ ಬೈಕ್ ಒಯ್ಯತ್ತಿಲ್ಲ, ಕಾರ್ ಒಯ್ಯತ್ತೀವಿ ಹುಬ್ಳಿಗೆ. ಕಾರ್ ತೊಗೊಂಡು ಹೋಗಿ ವಾಪಸ್ ಬಂದು ನಮ್ದು ಏನು ಲಗೇಜ್ ಐತಲ್ಲ ಪ್ಯಾಕ್ ಮಾಡಿ ಆಮೇಲೆ ನೆಕ್ಸ್ಟ್ ಟ್ರಿಪ್ ಪ್ಲ್ಯಾನ್ ಮಾಡತ್ತೀವಿ. ಆ ಟ್ರಿಪ್ ಪ್ಲ್ಯಾನ್ ಅಂತ ಇವತ್ತು ನಾನು ಈವ್ನಿಂಗ್ ಮಾಡಕ್ಕೆ ಹೇಳ್ತೀನಿ ನಿಮ್ಗೆ. ಸೊ ಮೀಟ್ ಸಮ್ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. Bruno! Up! Evan! Brunia! Up! ಹೊರಗೆ ಬಿಟ್ಟಿಲ್ಲ ಯಾವತ್ತು ನೀನು? ಹಾಂ, ಹೊರಗೆ ಬಿಟ್ಟಿಲ್ಲ? ತಿಂದಿಲ್ಲ ಪೂರ್ತಿ ಅದನ್ನ ನಕ್ರ ಮಾಡಿದ್ದೆ ಅಂದ್ರೆ ಒದ್ದು ಬಿಡ್ತೀನಿ ಮಗನೇ. ಹಾಂ, ಹೊರಗೆ ಬಿಟ್ಟಿನಿ ಅಂದ್ರೆ ನೋಡ್ರಿಪ್ಪ ಇದೆಲ್ಲ. ಈಗ ಇದು ಹೊರಗೆ ಬಿಟ್ಟಿನಿ ಅಂತಂದ್ರೆ ನಾನೆಲ್ಲ ರಾಡಿ ಮಾಡಿಬಿಡ್ತಿದ್ದಿಲ್ಲ. ಜಿಗಿದು ಎಗ್ರಿ ಮೊನ್ನೆ ಫೋನ್ ಹೆಂಗೆ ಕೆಡೋದು ನಾನು ನಿಮ್ಮ ವಿಡಿಯೋದಾಗ ಅಪ್ಡೇಟ್ ಮಾಡ್ತೀನಿ. ಇನ್ನೂ ವ್ಲಾಗನ್ನು ಅಪ್ಡೇಟ್ ಮಾಡಿಲ್ಲ, ರೇಟ್ ಮಾಡಿಲ್ಲ, ಮಾಡಿ ಪಕ್ಕ ಅಪ್ಡೇಟ್ ಮಾಡ್ತೀನಿ. ಭಾಳ ಉಡಾಳ ಬಸ್ ನಿಂಗೆ ಉಡಾಳ ಬೂನ್ಯಾ. ಸೊ ಇದಿಷ್ಟು ನಮ್ದು ಇವತ್ತು ಅಪ್ಡೇಟ್ ಅಂತ ಅನ್ಕೊಂಡಿನಿ. ನೋಡೋಣ್ರಿ ಏನಕ್ಕೆ ಮುಂದೆ ಹೋಗಿ ಮೊದಲಿಗೆ ನಮ್ಮ ಎಡಿಟರ್ ಮನೆಗೆ ಹೋಗೋಣ. ನನ್ನ ಲ್ಯಾಪ್ಟಾಪ್ ಮೊದಲು ಕಲೆಕ್ಟ್ ಮಾಡಿ ಅವ್ನ ಲ್ಯಾಪ್ಟಾಪ್ನು ಕಲೆಕ್ಟ್ ಮಾಡಿ. ಸೊ ಅವ್ನು ಸ್ವಲ್ಪ ಭೇಟಿಯಾಗಿ ಅವ್ನು ಬರ್ತಾನೆ, ಅವನು ಕರ್ಕೊಂಡು ಕಾರ್ ತೊಗೊಂಡು ಹೋಗೋಣ. ಫಸ್ಟ್ ಇವಾಗ ನಾ ಬೈಕ್ ತೊಗೊಂಡು ಅವ್ರ ಮನೆಗೆ ಹೊಂಟೇನಿ. ನೋಡಿರಿ ನಮ್ಮ ಆಲ್ರೆಡಿ ನಮ್ಮ ಬೇಬಿ ಸ್ಟಾರ್ಟೆಡ್ ಐತಿ, ಕೂಲ್ ಡೌನ್ ಆಗತೈತಿ. ಈಗ ಹೊರಗೆ ಹೋಗ್ತೀವಿ. ಎಸ್ ಟಿಕೆಟ್ ಹಾಂ ಬಂದ್ವಿ ನೋಡ್ರಪ್ಪ ರಮಣನ ಮನೆಗೆ. ರಮಣನ್ನ ಪೂಜಾರಿ ಆಗಿಬಿಟ್ಟಾನ ಈಗ. ಸೊ ಇನ್ನೂ ಒಂದೇನು ರೆಡಿ ಇಲ್ಲ, ಏನು ಮಾಡ್ತಾನೋ ನೋಡು, ನಾನು ಬರ್ತಾನೋ ಇಲ್ಲು. ಲ್ಯಾಪ್ಟಾಪ್ ಏನು ರೀತಿ ಇಲ್ಲಿ ಮಾಡತ್ತ ನೋಡ್ರಿ ಈಗ. ರಮಣನ ಸೇ ಹೈ ಟು ಅವರ್ ಆಡಿಯನ್ಸ್. ಫುಲ್ ಬಿಸಿ ಅಣ್ಣ, ಫುಲ್ ಪವರ್, ಫುಲ್ ಬಿಸಿ ನೋಡ್ರಿ. ಇಲ್ಲ ದೇವ್ರ ಹಾಡ ಗಿಡ ಹಚ್ಕೊಂಡು ಪದ್ಧತಿ ಸಿರಿ. ಹಾಂ, ಮಸ್ತ್ ಪೈಕಿ ಪೂಜೆ ಮಾಡತ್ತ ನೋಡ್ರಿ ನಮ್ಮನ್ನ. ಯಾಕೋ ಒಂದು ಲ್ಯಾಪ್ಟಾಪ್ ರಿಪೇರಿ ಬರ್ತಾನೋ ಇಲ್ಲ ಅನ್ನೋದು ಯಾಕೋ ಡೌಟ್ ಐತೆ ನನಗೆ. ನೋಡೋಣ ಅಂತ ಹೋಗ್ಬಿಡೋಣಂತ ಒಂಥರ ಕೇಳಿ, ಯಾಕಂದ್ರೆ ನಮಗೆ ಮುಂದೆ ಲೇಟ್ ಆಕೈತ್ರಿಪ್ಪ ಅಲ್ಲ. ಫೈನಲಿ ಗೈಸ್ ವಿ ಆರ್ ಲಿವಿಂಗ್. ಇವತ್ತು ಕಾರ್ ತೊಗೊಂಡು ಹೊಂಟೀವಿ. ಬಂದು ನೋಡ್ರಿ ನಮ್ಮ ಎಡಿಟರ್ ಲ್ಯಾಪ್ಟಾಪ್ ರಿಪೇರಿ ಮಾಡ್ಸಕ್ಕೆ ಫೈನಲಿ ಬಂದ. ಅವ್ರಪ್ಪರ್ ಬಿಟ್ಟರು, ಪೂಜೆನ ಮಾಡಿದ 2 ತಾಸು ಹಲ್ಕಟ. ಈಗ ಹೊಂಟೀವಿ. 3 ತಾಸು ಪೂಜೆ ಮಾಡ ನೋಡ್ರಿ. 3 ತಾಸು ಏನು ಮಾಡ್ತೀವಿ ಬರ್ಲಿ ಅಮ್ಮಿ ಬಾಯ್. ಫೈನಲಿ ಗೈಸ್ ವಿ ಕೇಮ್ IT ವರ್ಲ್ಡ್. ಕಾಲಿನ ಕೂತಾರಪ್ಪ ಅನ್ನೋದು ಬ್ರೋ ಅಣ್ಣ, ನಮ್ಮ ಟೆಕ್ನಿಷಿಯನ್ ಲ್ಯಾಪ್ ರಿಪೇರ್ ಮಾಡ್ಕೊಡ್ತಾನ್ರಿ. ಮಸ್ತ್ ಅದ. ಹೇ ಗೈಸ್ ಫೈನಲಿ ಮನೆ ಮುಟ್ಟಿದ್ವಿ. ಮನೆ ಮುಟ್ಟಿದ್ಮೇಲೆ ಈಗ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಇವಾಗ ಜಸ್ಟ್ ಊಟಕ್ಕೆ ಹೋಗ್ಬೇಕು. ಇವತ್ತಿನ ಬ್ಲಾಗ್ದಾಗ ಏನೇನು ಮಾಡಿದೀವಪ್ಪ ಅಂತಂದ್ರೆ ರಮನ್ ಲ್ಯಾಪ್ಟಾಪ್ನ ಸರ್ವಿಸಿಗೆ ಕೊಟ್ವಿ. ಫಸ್ಟ್ ಒಂದ್ ಕಡೆ ಹೋದ್ವಿ IT ವರ್ಲ್ಡ್ ಅಂತ ಹೇಳಿ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಚಾರ್ಜರ್ ಸುಟ್ಟೈತಿ ಅಂತ ಹೇಳಿದ್ರು. ಆಮೇಲೆ ಅವ್ರ ಕಡೆ ಚಾರ್ಜರ್ ಸ್ಟಾಕ್ ಇರಲಿಲ್ಲ ಚೆಕ್ ಮಾಡಕ್ ಅವೈಲೇಬಿಲಿಟಿ. ಸೊ ಅಲ್ಲಿಂದ ಅವ್ರು ಒಂದು ರೆಕಮೆಂಡ್ ಮಾಡಿದ್ರು ಶೈನ್ ಅಂತ ಹೇಳಿ. ಅದು ಬಂದ್ಬಿಟ್ಟು ಹರ್ಷ ಕಾಂಪ್ಲೆಕ್ಸ್, ರೈಲ್ವೆ ಸ್ಟೇಷನ್ ರೋಡ್ ಹುಬ್ಳಿ. ಹರ್ಷ ಕಾಂಪ್ಲೆಕ್ಸ್ ದಾಗ ಸೆಕೆಂಡ್ ಫ್ಲೋರ್ ದಾಗ SBI ಬ್ಯಾಂಕ್ ಹಿಂದ್ಗಡೆ ಐತಿ. ಸೊ ಅಲ್ಲಿ ಹೋದ್ವಿ, ಅಲ್ಲಿ ಲ್ಯಾಪ್ಟಾಪ್ ಕೊಟ್ವಿ. ಅವ್ ಚೆಕ್ ಮಾಡಿದ, ಚಾರ್ಜರ್ ಕರೆಕ್ಟ್ ಐತೆ ಅಂತ ಹೇಳಿದ. ಬಟ್ ಮದರ್ ಬೋರ್ಡ್ ದಾಗ ಏನೋ ಶಾರ್ಟ್ ಐತೆ ಅಂತ ಹೇಳಿದ. IC ಏನು ಚೆಕ್ ಮಾಡಿ ಹೇಳ್ತೀನಿ 6:30 ಅಂತಂದ. 6:30 ಟೈಮ್ ತಗೊಂಡ, ಬಟ್ ಅವ್ ಅನ್ಫಾರ್ಚುನೇಟ್ಲಿ ಕೊಡಕ್ ಆಗ್ಲಿಲ್ಲ. ಆಮೇಲೆ ಅಲ್ಲಿಂದ 7:30, 8:30 ಇವತ್ತು ರೆಕ್ಟಿಫಿಕೇಶನ್ ಆಗತ್ತಿಲ್ರಿ ಪ್ರಾಬ್ಲಮ್. ನಾಳೆ ರೆಕ್ಟಿಫೈ ಮಾಡ್ತೀನಿ. ಆಮೇಲೆ ಏನ್ ಪ್ರಾಬ್ಲಮ್ ಐತೆ ನಿಮಗೆ ಹೇಳ್ತೇನೆ ಅಂತ ಅಪ್ಡೇಟ್ ಕೊಟ್ಟ. ಸೊ ನಾಳೆ ಹೋಗಿ ಅದನ್ನ ನಾವು ಏನೈತಿ ಪ್ರಾಬ್ಲಮ್ ಅಂತ ಕೇಳ್ಕೊಂಡು ತಗೋಬೇಕು. ಇವತ್ತಿನ ಇದಷ್ಟು ಬ್ಲಾಗ್ ಮಾಡಿದೀವಿ. ಇವತ್ತಿನ ಬ್ಲಾಗ್ ದಾಗ ಇದಷ್ಟು ಅಪ್ಡೇಟ್ ಕೊಟ್ವಿ. ಇವಾಗ ಮನಿಗೆ ಬಂದ್ವಿ. ಇನ್ ಫ್ರೆಶ್ ಅಪ್ ಈ ಕೆಳಗಡೆ ಹೋಗಿ ಊಟ ಮಾಡಬೇಕು. ಸೊ ನಮ್ಮ ರಮಣನ ಎಡಿಟರ್ ಅವನು ಇಲ್ಲೇ ನಾನು ಸಿಕ್ಕಾಪಟ್ಟಿ ಟಯರ್ಡ್ ಆಗ್ಬಿಟ್ಟಾನು, ಖಾಲಿ ಕುಂತ. ನನಗಂತೂ ಇವತ್ತು ತಲೆ ಡಮ್ ಅನ್ನೋದೊಂದ ಉಳಿದಿತ್ತು. RNG ಫೋನ್ ಬಂದವು, ಫೋನ್ ಅಟೆಂಡ್ ಮಾಡಿ ಇವತ್ತು ನಾಟ್ ಇವನ್ ಮಧ್ಯಾಹ್ನ ಊಟನೂ ಮಾಡಿಲ್ರಿ. ಸಂಜೆ ಮುಂದೆ ಹೋಗಿ 3,000 ಮಟ್ಟದ ಕಡೆ ಒಂದು ಸ್ಪೆಷಲ್ ಇಡ್ಲಿ ಅಂಗಡಿ, ಬರೀ ಇಡ್ಲಿ ಬಿಟ್ರೆ ಬೇರೆ ಏನಿಲ್ಲ. ಇಡ್ಲಿ ಅಟ್ಟ ತಿಂದು ಹೋದು 1 ಪ್ಲೇಟ್. ಈಗ ಜಸ್ಟ್ ಮನೆಗೆ ಬಂದ್ವಿ. ಈಗ ಹೋಗಿ ಮಸ್ತ್ ಫಟಾಫಟ್ ಊಟ ಮಾಡಿದ್ರು. ಊಟ ಮಾಡಿ ಮ್ಯಾಲೆ ಬರ್ತೀನಿ. ಅಂಟಿಲ್ ದನ್ ಹೋಲ್ಡ್ ಗೈಸ್. ಅವನು ಮನೆಗೆ ಬಿಡ್ಬೇಕಿನ್ನ ಮನೆಗೆ ಹೋಗ್ತಾನ ನನ್ನ ಮನೆಗೆ ಬಿಟ್ಟು ಬರೋಣಂತ ಹೋಲ್ಡ್ ಗೈಸ್. ಊಟ ಆಯಿತು. ಆಮೇಲೆ ರಮಣನ ಮನೆಗೆ ಬಿಟ್ಟು ನೀವು ಕರ್ಕೊಂಡು ಹೋಗಿ. ಸೊ ನಮ್ದು ಲಾಗ್ ಇದಿಷ್ಟು ಕಂಪ್ಲೀಟ್. ಇವತ್ತಿನ ಡೇ ಸಿಕ್ಕಾಪಟ್ಟಿ ಬೇಸರ ಆಗೈತಿ. ಹೆಡ್ಡೇಕ್ ಅಂತೂ ಸಿಕ್ಕಾಪಟ್ಟಿ ಬರತ್ತಿ. ಸೊ ನಾಳೆದು ಏನು ಅಪ್ಡೇಟ್ ಅಂತ ನಿಮಗೆ ಹೇಳ್ತೀನಿ ಬ್ಲಾಗ್. ಇವತ್ತಿನ ಬ್ಲಾಗ್ದಾಗ ಇದಿಷ್ಟ. ಇವಾಗ ಇಂಪಾರ್ಟೆಂಟ್ ಮ್ಯಾಟ್ರ್ ಏನಂದ್ರೆ ಮೋಟೋಸ್, ಪ್ಲೀಸ್ ಕೀಪ್ ವಾಚಿಂಗ್ ಅವರ್ ವಿಡಿಯೋಸ್, ಕೀಪ್ ಸಪೋರ್ಟಿಂಗ್ ಮೀ. ಆ್ಯಂಡ್ ರೆಗ್ಯುಲರ್ಲಿ ನಿಮ್ದು ಲೈಕ್ಸು ಕಮೆಂಟ್ಸು ಬೇಕು. ನಮ್ಮಲ್ಲಿ ಏನು ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳಿ ಡೆಫಿನೆಟ್ಲಿ ಕಮೆಂಟ್ ಮಾತ್ರ ಮಾಡೋದು ಮರಿಬೇಡ್ರಿ. ದೆನ್ ಮೋರ್ ಓವರ್ ಅಂತಂದ್ರೆ ಸಪೋರ್ಟ್ ನಿಮ್ದು ಬಹಳ ಬೇಕು. ನಾವು ಬೆಳೆತಿದ್ದೀವಿ. ನಾಳೆ ಪ್ಲಾನ್ ಏನಂತೇಳಿ ಮಾರ್ನಿಂಗ್ ಹೇಳ್ತೀನಿ. ಅಂಟಿಲ್ ದೆನ್ ಗೈಸ್, ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್, ಟೇಕ್ ಕೇರ್, ಬಿ ಸೇಫ್, ರೈಡ್ ಸೇಫ್, ಅಂಡ್ ಬಿ ವಿತ್ ಮೀ ಆಲ್ವೇಸ್ ಮೋಟೋಸ್. ಬೈ, ಗುಡ್ ನೈಟ್.